ಏನ್ ಸರ್ ಇದು ಇಲ್ಲಿ ಏನ್ ಕೇಳಿದ್ರು ನಿಮ್ಮ ಹುಡುಗರು ಸರ್ ಹತ್ರ ಮಾತಾಡಿ ಅಂತಾರೆ ಹೇಳಿ ಮೇಡಂ ಏನಾಯ್ತು ಇದು ಯಾವ ತರ ಅಡಿಗೆ ಸರ್ ಅನ್ನ ಸಾಂಬಾರೇ ಇಲ್ಲ ಬಂದವರಿಗೆಲ್ಲ ಇದನ್ನ ಹೇಗೆ ಬಡಿಸಲಿ ಅನ್ನ ಸಾಂಬಾರ ನೀವು ಹೇಳಿರೋ ಪ್ಯಾಕೇಜ್ ಅಲ್ಲಿ ಅದಲ್ಲ ಇರಲ್ಲ ಮೇಡಂ ನೀವು ಏನು ಹೇಳಿದ್ರೋ ಅದು ಮಾತ್ರ ತಂದು ಕೊಟ್ಟಿದೀವಿ ಅಯ್ಯೋ ಇದನ್ನೆಲ್ಲ ಯಾರು ತಿಂತಾರೆ ಸರ್ ನಮಗೆ ಅನ್ನ ಸಾಂಬಾರು ಹಪ್ಪಳ ಪಲ್ಯ ಸಂಡಿಗೆ ಪಾಯಸ ಇದೆಲ್ಲ ಬೇಕು ನೋಡಿ ಮೇಡಂ ನಮ್ಮದು ಕಾಂಟಿನೆಂಟಲ್ ಫುಡ್ ಅನ್ನ ಸಾಂಬಾರ ನಾವು ಮಾಡೋದಿಲ್ಲ ನಿಮಗೆ ಅದೇ ಬೇಕಿದ್ರೆ ಬೇರೆ ಯಾರ್ಗಾನ ಹೇಳಬೇಕಿತ್ತು ನೀವು ಇದನ್ನೆಲ್ಲ ಮೊದಲೇ ಹೇಳಬೇಕಿತ್ತಲ್ವಾ ಸರ್ ಈಗ ಹೀಗೆ ಹೇಳಿದ್ರೆ ಹೇಗೆ ಏನು ಮೇಡಂ ಈ ತರ ಮಾತಾಡ್ತಿದ್ದೀರಿ ನೀವು ಆರ್ಡರ್ ಕೊಟ್ಟಿದ್ದೀರಿ ನಾವು ಔಟ್ ಆಟ್ ಅಂತ ಕೊಟ್ಟಿದ್ದೀವಿ ಲಾಸ್ಟ್ ಮಿನಿಟ್ ಅಲ್ಲಿ ಅದ್ಬೇಡ ಇರಬೇಕು ಅಂದ್ರೆ ಹೆಂಗಾಗುತ್ತೆ ಬೇಕಿದ್ರೆ ಅಲ್ಲಿರೋ ಐಟಮ್ಸ್ ನ ಏನು ಸ್ವಲ್ಪ ಸಪ್ಲೈ ಮಾಡ್ತೀನಿ ರೀ ಮಧ್ಯಂದೊತ್ತು ನಮ್ಮ ಕಡೆ ಇದನ್ನೆಲ್ಲ ಯಾರು ತಿನ್ನಲ್ಲ ರೀ ಸಾರಿ ಮೇಡಂ ನೀವು ಮೊದಲೇ ಯೋಚನೆ ಮಾಡಬೇಕಿತ್ತು ನಾವೇನು ಮಾಡಕ್ಕಾಗಲ್ಲ वापस बैलिल कणे अदन्नो नोड़ी इवर बैतने बैसक नंग पाप अन्स्तु कणे पाप अन्सिदक्के नेक्लेस कोट्टिया हाको अंत इन्नेन मत्ते ननक ससे आग बरोळु खाली कत्नल ओडाड़े चना अदूज कणे निन्स इन सला हेलु नन ससे अंदे अश्यू निन बाये बादामी हलवा हाका कोनेगु ससे अंत ओप्पिकोंडिया ಎಷ್ಟೇ ಆದರೂ ನನ್ನ ಅಕ್ಕ ಹೇಳಿದ ಸುಳ್ಳಾಗಲ್ಲ ಅಂತ ನನಗೆ ಗೊತ್ತಾಯ್ತು ಕಣೆ ನನ್ನ ಮಗನಿಗೆ ಲಕ್ಷ್ಮಿಗಿಂತ ಒಳ್ಳೆ ಹುಡುಗಿ ನನಗೆ ಲಕ್ಷ್ಮಿಗಿಂತ ಒಳ್ಳೆ ಸೊಸೆ ಸಿಗಲ್ಲ ಅಂತ ಕನ್ಫರ್ಮ್ ಆಯ್ತು ಕನ್ಫರ್ಮ್ ಆಯ್ತಾ ತಂಗಿನೇ ತಂಗಿ ಕಣೆ ನೀನು ಇನ್ನು ಮುಂದೇನೂ ಅಷ್ಟೇ ಈ ಅಕ್ಕ ಹೇಳಿದ್ದಲ್ಲ ಚಾಚು ತಪ್ಪದಂಗೆ ಕೇಳು ಎಲ್ಲ ಒಳ್ಳೆದಾಗುತ್ತೆ ಅದರಲ್ಲಿ ಅನುಮಾನ ಬೇಡ ಅದು ಸರಿ ಕಣೆ ಗೊತ್ತಿದೆ ಇದೆಲ್ಲ ನಮ್ಮಿಬ್ರು ಮಧ್ಯ ಗುಟ್ಟಾಗಿ ನಡೆಯಬೇಕಾಗಿರೋ ವಿಷಯ ಅಕ್ಕ ನೀನು ಈಗಲೇ ಗುಲ್ಲೆಪ್ಸಿ ಕೆಲಸ ಹಾಳು ಮಾಡಬೇಡ ಅದರಲ್ಲೂ ವೈಷ್ಣವ್ಗೆ ಈ ವಿಷಯ ಗೊತ್ತಾಗಲೇಬಾರದು ಅವನು ಕೀರ್ತಿ ಪ್ರೀತಿಯಲ್ಲಿ ಮುಳುಗೋಗಿದ್ದಾನೆ ನಾವು ಬೇರೆ ಹೆಣ್ಣು ನೋಡ್ತಿದೀವಿ ಅಂತ ಅವನಿಗೆ ಗೊತ್ತಾದ್ರೆ ಎಲ್ಲ ಹಾಳಾಗುತ್ತೆ ಮೊದಲು ಅವನ್ನ ಕೀರ್ತಿ ಸಾವಸದಿಂದ ಹೊರಗಡೆ ತರಬೇಕು ಹಾ ಆಮೇಲೆಲ್ಲ ಅಲ್ಲಿವರೆಗೂ ಈ ವಿಷಯ ಯಾರಿಗೂ ಗೊತ್ತಾಗಬಾರದು ಅಯ್ಯೋ ನಾನು ಯಾಕೆ ಹೇಳ್ತೀನಿ ನಾನು ಯಾರಿಗೂ ಹೇಳಲ್ಲ ನನಗೇನ ಅಷ್ಟು ಗೊತ್ತಾಗಲ್ವಾ ನಾನು ನಿನ್ನ ಅಕ್ಕ ತಿಳ್ಕೋ ಈ ಗೃಹ ಪ್ರವೇಶದ ಫಂಕ್ಷನ್ ಎಲ್ಲ ಮುಗಿಲಿ ಆಮೇಲೆ ಮಿಕ್ಕಿದ್ದೆಲ್ಲ ನೋಡ್ಕೊಳ್ಳೋಣ ಇದ್ರೆ ಇಷ್ಟು ಜನ ಕೂಟದ ವ್ಯವಸ್ಥೆ ಹೇಗೆ ಮಾಡೋದೀಗ ಈ ಕೇಟರಿಂಗ್ ಅವರು ಬೇರೆ ಅನ್ನ ಸರ್ ಎಲ್ಲ ಮಾಡಲ್ಲ ಅಂತಿದ್ದಾರಲ್ಲ ಏನು ಮಾಡೋದೀಗ ಭಗವಂತ ಯಾಕಕ್ಕಮ್ಮ ಏನಾಯ್ತು ಯಾಕ ಒಂದ ತರ ಇದ್ಯಾ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಲಡ್ಡು ತುಂಬಾ ಭಯ ಆಗ್ತಿದೆ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತದ ಏನಾಯ್ತು ಈಗ ಬಂದವರಿಗೆ ಬಡಸೋದು ಊಟ ಇಲ್ಲ ಲಡ್ಡು ಹಾ ಊಟ ಇಲ್ವಾ ಮತ್ತೆ ಇದೆಲ್ಲ ಏನು ನೀನೇ ಹೋಗಿ ನೋಡು ಗೊತ್ತಾಗುತ್ತೆ ಇದೆಲ್ಲ ಯಾರು ತರ್ತಿದ್ದು ಇದು ಯಾವ ತರ ಊಟ ನಮ್ಮೋರು ಯಾರು ತಿನ್ನಲ್ಲ ಅಕ್ಕಮ್ಮ ಅದು ಇಷ್ಟೇ ಇಷ್ಟಿದೆ ಸಾಲತಾ ಅದೇ ಸಮಸ್ಯೆ ಆಗಿರೋದು ಲಡ್ಡು ಇದೆಲ್ಲ ಬೇಡ ಅನ್ನ ಸರ್ ತಂದ್ಕೊಡಿ ಅಂದ್ರೆ ಆಗಲ್ಲ ಅಂತ ಹೇಳ್ತಿದ್ದಾರೆ ಕಣೆ ಕಂಗಾಲ ಕೂತಿದ್ದೀನಿ ಅತ್ತೆ ಬೇರೆ ಬಂದವರಿಗೆಲ್ಲ ನಮ್ಮ ಊಟನೇ ಬಡಿಸಬೇಕು ಅಂತ ಹೇಳಿದ್ದಾರೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಲಡ್ಡು ನಾನು ಯಾವ ಒಡವೆನೂ ತಗೊಂಡಿಲ್ಲ ಯಾರು ನನಗೆ ದುಡ್ಡು ಕೊಟ್ಟಿಲ್ಲ ಇದು ನನ್ನ ಶ್ರಮದಿಂದ ಎದ್ ನಿಂತಿರೋ ಮನೆ ನನ್ನ ಇಷ್ಟ ವರ್ಷದ ಸೇವಿಂಗ್ಸ್ ಪ್ಲಸ್ ಬ್ಯಾಂಕ್ ಲೋನ್ ಇಂದ ಕಟ್ಟಿರೋದು
ನಂಗ್ ಮುಂಚಿಂದನು ಏನ್ ಮಾಡಿದ್ರು ನಾನ್ ದುಡ್ಡಿರೋ ದುಡ್ಡಲ್ಲೇ ಮಾಡ ಅಭ್ಯಾಸ. ಬೇಕಿದ್ರೆ ಸಾಯೋ ತನಕ ಇಎಂಐ ಕಟ್ತೀನಿ, ಆದ್ರೆ ಬೇರೆಯವ್ರ ಮನೆ ನಂಬ್ಕೊಂಡು ಬೇರೆಯವ್ರ ದುಡ್ಡು ನಂಬ್ಕೊಂಡು ಬದುಕಲ್ಲ. ದಯವಿಟ್ಟು ಇನ್ನೊಂದ್ಸಲ ಈ ತರ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ. ನಿಂದ ನಾಲ್ಗೆ ಹೌದು ಕಣೆ, ಎಲ್ಲಿ ಅಂದ್ರಲ್ಲಿ ಹರಿ ಬಿಡ್ತೀಯ. ಸುಮ್ಮನಿರೋಕ್ ಬರೋದೇ ಇಲ್ವಾ ನಿನ್ಗೆ? ನನ್ ಮೊಮ್ಮಗ ಇನ್ನೊಬ್ರ ಹತ್ರ ಹಾಗೆಲ್ಲ ಕೈ ಚಾಚೋನಲ್ಲ, ತಿಳ್ಕೋ ಚೆನ್ನಾಗಿ. ನೀ ಹೋಗಪ್ಪ ರಾಜಾ, ನೀನ್ ಎಷ್ಟು ಕಷ್ಟಪಟ್ಟಿದ್ಯಾ ಅಂತ ನಂಗೆ ಗೊತ್ತು. ಇದಕ್ಕೆಲ್ಲ ನೀ ತಲೆ ಕೆಡಿಸ್ಕೋಬೇಡ, ನೀ ಹೋಗು. ನಂಗೆ ಇನ್ಸಲ್ಟ್ ಮಾಡ್ತೀಯಾ ತಾಂಡವ್? ನೋಡ್ತಿರು, ಈ ಫಂಕ್ಷನ್ ಮುಗಿಯೋ ತನಕ ನಾನು ಬಿಡದೆ ನಿನ್ನನ್ನು ಕೆಣಕ್ತಾನೆ ಇರ್ತೀನಿ. ನೋಡು, ಮೊದಲು ಸಾರು ಪಲ್ಯ ಪಾಯಸ ಇದ್ರ ಕಡೆ ಗಮನ ಕೊಡೋಣ, ಮಿಕ್ಕಿದ ಆಮೇಲೆ. ಹ್ಞೂ ಅಕ್ಕಮ್ಮ, ಕರೆಕ್ಟು. ಬಂದವ್ರಿಗೆಲ್ಲ ಹೊಟ್ಟೆ ತುಂಬೋದಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡೋಣ, ಆಮೇಲೆ ಟೈಮ್ ಇದ್ರೆ ಬೇರೆ ಏನಾದರೂ ಮಾಡಿದ್ರಾಯ್ತು. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮನೆದೇ ಇದೆ. ಹಾಂ ಆಯ್ತಾ. ಇನ್ನೇನು ಸಾರ್ ಪುಡಿ ಹುಳಿ ಪುಡಿ ಅತ್ತೆ ಕೈಯಾರೆ ಮಾಡಿರೋದಿದೆ, ಮಿಕ್ಸಿ ಇದೆ, ಗ್ರೈಂಡರ್ ಇದೆ, ಎಲ್ಲ ಕೆಲಸ ಬೇಗ ಬೇಗ ಆಗೋಗುತ್ತೆ. ತೊಳಿತೀಯ ಇದು ಅಕ್ಕಮ್ಮ? ನಮ್ ಕೇರಿ ಹೆಂಗಸ್ರಿಗೆ ಹೇಳಿದ್ದೆ, ಬಾಳೆ ಎಲ್ಲ ರೆಡಿ ಇದೆಯಂತೆ, ಸೀರಣ್ಣಂಗೆ ಹೇಳಿ ತರಿಸ್ಬಿಡ್ಲಾ? ಹಾ ಹಾ, ತರ್ಸ್ ತರ್ಸ್. ಇನ್ನು ಯಾಕೆ ಟೆನ್ಷನ್ ಅಲ್ವೇ? ಇವ್ರು ಅದೇನೋ ಬೇರೆ ಬೇರೆ ಎಲ್ಲ ಆರ್ಡರ್ ಮಾಡಿದ್ದಾರೆ ಕಣೆ, ಅದ್ರ ಮಧ್ಯೆ ನಮ್ಮ ಈ ಅನ್ನ ಸಾರು ಬೇಳೆ ಪಾಯಸ ಕೋಸಂಬರಿ ಹಪ್ಪಳ ಸಂಡಿಗೆ ಇದೆಲ್ಲ ಬಂದವ್ರಿಗೆ ಇಷ್ಟ ಆಗುತ್ತೆ ಅಂತ್ಯಾ? ಅವನ್ಗೆ ಫೇವ್ರೆಟ್ ಅಲ್ವಾ ವೈಷ್ಣವ್ ಅಂಕಲ್, ಇಲ್ಲಿಗೆ ಬಂದ್ರೆ ಅವ್ರು ಸಿಗ್ತಾರೆ, ಫೋಟೋ ತಗೋಬಹುದು ಅಂತ ಕಳ್ಳ ಪ್ಲಾನ್ ಮಾಡಿದಾನೆ. ಮೊದ್ಲೇ ನಮ್ ವೈಷ್ಣವ್ ಮತ್ತೆ ಕಾವೇರಿ ಅತ್ತಿಗೆ ಕೊಡು ಬುದ್ಧಿ ಜಾಸ್ತಿ, ಯಾರ್ಯಾರಿಗೋ ಕೊಡ್ತಾರಂತೆ. ಇನ್ನು ಅಣ್ಣ ಮನೆ ಕಟ್ಟಿದಾನೆ ಅಂದ್ರೆ ಕೊಡಲ್ವಾ? ತಾಂಡ ಈಗ ಸ್ಮೋಕ್ ಮಾಡೋ ಅಂತದ್ ಏನಾಯ್ತು? ಯಾಕೆ ಸ್ಟ್ರೆಸ್ ನಿನ್ಗೆ? ಇದನ್ನಲ್ಲ ಅವ್ನ ತಮ್ಮ ಅಂತ ಅನ್ಸ್ಕೊಂಡಿರೋ ಅವನಿಗಿಂತ ದೊಡ್ಡ ಸ್ಟ್ರೆಸ್ ಬೇಕಾ? ಮನೆ ನಂದು, ದುಡ್ಡು ನಂದು, ಕೆಲ್ಸ ನಂದು, ಆದ್ರೆ ಹೆಸರು ಮಾತ್ರ ಅವಂದು. ಎಲ್ರ ಬಾಯಿನಲ್ಲೂ ಅವಂದೇ ಹೆಸರು. ತಾಂಡ ಡೋಂಟ್ ಫಾಲ್ ಫಾರ್ ಇಟ್, ನಾನ್ ನಿಂಗೆ ಎಷ್ಟಲ್ಲ ಹೇಳಿಲ್ಲ. ನಿಮ್ಷಕ್ಕೊಬ್ರು ಬಂದು ಚುಚ್ತಾ ಇದ್ರೆ ನಾನಾದ್ರೂ ತಡ್ಕೊಂಡು ಹೇಗೆ ಸುಮ್ಮನಿರ್ಲಿ? ಯಾವ್ದೋ ನಾಲ್ಕು ಲೈನ್ ಮೈಕ್ ಮುಂದೆ ಹಾಡಿ ಫೇಮಸ್ ಆಗಿರೋನು ಇವ್ರಿಗೆಲ್ಲ ಹೀರೋ. SSLC ಇಂದ MBA ತನಕ ರ್ಯಾಂಕ್ ಮೇಲೆ ರ್ಯಾಂಕ್ ತೆಗೆದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ನನ್ನ ಎಜುಕೇಶನ್ ನಾನೇ ನೋಡ್ಕೊಂಡು ಕತ್ತೆ ತರ ದುಡ್ದು ನನ್ನ ಲೈಫ್ ನಾನ್ ಪಡ್ಕೊಂಡಿರೋ ಜೀರೋ. ಅಮ್ಮ ನೀನೇನ್ ಎಲ್ಲಿ ಅಂತ ಹುಡ್ಕೋದು? ಯಾಕೆ ಬಂಗಾರಿ? ಏನಾಯ್ತು? ಅಪ್ಪ ಕರೀತಿದ್ದಾರೆ ಬರ್ಬೇಕಂತೆ. ಏನಕ್ಕಂತೆ? ನಂಗೇನ್ ಗೊತ್ತು, ನೀನೇ ಬಂದ್ ಕೇಳು. ಲಡ್ಡು ಇದೊಂಚೂರು ನೋಡ್ಕೊಳ್ತೀಯಾ? ಅದೇನ್ ಬೇಕು ಅಂತ ಕೇಳ್ಕೊಂಡ್ ಬರ್ತೀನಿ. ನಾನು ಈ ಅಡುಗೆ ಕೆಲಸ ವಹಿಸ್ಕೊಂಡು ಪೂಜೆ ಕಡೆ ಹೋಗೇ ಇಲ್ಲ, ಏನ್ ಬೇಕೋ ಏನೋ. ಬಾ. ಹಾ ಓಡು ಓಡು, ಪುರೋಹಿತ್ರೆ ಕರೆದಿರ್ಬೋದು. ಲಡ್ಡು ಅನ್ನ ತಳ ಹಿಡಿದಿರೋ ತರ ನೋಡ್ಕೊ ಆಯ್ತಾ? ಅದಕ್ಕೆ ಇನ್ನೊಂಚೂರು ಉಪ್ಪು ಬೇಕಾ ನೋಡು. ಹಾ ಸರಿ. ತಾಂಡವ್ ಮನೆ ಡಿಸೈನ್ ಅಂತೂ ಸಿಂಪಲ್ ಬ್ಯೂಟಿಫುಲ್ ಆಗಿದೆ, ಮಿಸ್ಸಸ್ ಕಾಂಟ್ರಿಬ್ಯೂಷನ್ ಏನು? ಮನೆ ಹೀಗೆ ಬರಬೇಕು ಅಂತ ಅವರೇ ಹೇಳಿದ್ರ? ಹಾ ಮುಖಕ್ಕೆ ಕಾಂಟ್ರಿಬ್ಯೂಷನ್ ಬೇರೆ. ಕೇಳ್ತಿರಲ್ಲ, ಅಡುಗೆ ಮನೆ ದೇವ್ರ ಮನೆ ಏನಿದ್ರು ಲೇಡೀಸ್ದು, ಎಲ್ಲ ಅವ್ರು ಹೇಳ್ದಾಗೆ, ಇನ್ ಮಿಕ್ಕಿದ್ದಲ್ಲ ನಮ್ದು. ರೈಟ್ ತಾಂಡವ್? ಎಲ್ರ ಮನೇಲೂ ಇದೆ ಫಾರ್ಮುಲಾ ತಾನೇ?